ಅಲ್ಲ ಬಾಸ್, ಈ ವಯಸ್ಸಲ್ಲಿ ನಿಮಗೆ ಮದುವೆ ಆಗಿದ್ವಿ ಎಲ್ಲ ಬೇಕಿತ್ತಾ? ವಯಸ್ಸಾಯ್ತು ಕಣ, ತಲೆಯಲ್ಲಿ ಬಿಳಿ ಕೂದಲಿದ್ರೆ ಪರವಾಗಿಲ್ಲ, ಸ್ನಾನ ಮಾಡ್ಬೇಕಾದ್ರೆ ನೋಡ್ಕೊಂಡ್ರೆ ಎಲ್ಲ ಕಡೆ ಬಿಳಿ. ಏನ್ ಮಾತಾಡ್ತಿದ್ರ ಬಾಸ್ ನೀವು? ಗಡ್ಡದಲ್ಲೋ ನೀನೇನ್ ಅನ್ಕೊಂಡೆ? ನಾನು ಅದೇ ಅನ್ಕೊಂಡೆ ಬಾಸ್. ಏಯ್, ನಿನ್ ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ, ನನ್ನ ಹತ್ರನೇನ ಅಲ್ಲೂ ಆಗಿದೆ ಬಾಸ್. ಮೀಸೆನ ಬಾಸ್, ನಂಗೋತಿತ್ತು ಬಾಸ್. ಓಹೋ, ಸಕ್ಕತ್ತಾಗಿದೆ ಕಣ, ಸೆಟ್ಲ್ ಆಗ್ಬಿಡ್ಬೇಕು. ಅದಕ್ಕೆ ಈಗಲೇ ಬಾಗಿಲು ಹಾಕ್ಬಿಡ್ತೀನಿ ಬಾಸ್. ಸರ್, ಮೇಡಮ್. ಲೇ, ಚಂದ ವಸೂಲಿ ಮಾಡೋರೆಲ್ಲ ಬಂದ್ಬಿಡ್ತಾರೆ, ಹೋಗ್ರ ಆ ಕಡೆ, ಗಂಡನ ಮನೆಯವ್ರು ಬರ್ತಾರೆ. ಅಣ್ಣ, ಮರ್ಯಾದೆ ತೆಗಿತಾವನೆ ಹೊಡಿತೀನಣ್ಣ. ಅದು ನಾವು ಯಾಕೆ ಬಂದಿದ್ದೀವಿ ಅಂತ ಗೊತ್ತಲ್ಲ, ನಾವು ಅವರಲ್ಲ ಸರ್. ಓ, ಚಂದ ವಸೂಲಿಯವರಲ್ವಾ? ಲೇ, ಹಳೆ ಪೇಪರ್ನವ್ರನ್ನೆಲ್ಲ ಯಾಕೆ ಕರೆಸ್ತೀಯಾ? ಚಂದ ವಸೂಲಿನೂ ಚೆನ್ನಾಗಿತ್ತಲ್ಲ ಅಣ್ಣ. ಬೇಜಾನ್ ಮರ್ಯಾದೆ ತೆಗಿತಾವನೆ, ಕ್ಯೂಚ್ತೀನಣ್ಣ ಇವನು. ಕ್ಯೂಚ್ತೀರಾ? ಕ್ಯೂಚು? ಅಯ್ಯಯ್ಯೋ, ಕ್ಯಾಟ್ರಿಂಗ್ ಅವರಾ? ಲೇ, ಆ ನಿಂಬೆಣ್ಣು ಹುಣಸೆಣ್ಣು ಇದೆ ಅಂದೆಲ್ಲ ಬಂದಿದ್ದಾರೆ ಕ್ಯಾಟ್ರಿಂಗ್ ಅವರು, ಕ್ಯೂ ಚೂಸ್ಕೋ. ಆ ಕಡೆ ಬಾಗಿಲಿಂದ ಬಂದ್ರಪ್ಪ. ಸರ್, ನಾವು ಗಂಡಿನ ಕಡೆಯವರು. ಆ, ಗಂಡಿನ ಕಡೆಯವರಾ? ಸಾರಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಲೋ, ನೀನ್ ಹುಡುಗ ಅಲ್ಲ ತಾನೆ? ಏ ಚೇ, ನಮ್ ಬಾಸ್. ಅಬ್ಬ ದೇವ್ರಿದ್ದಾನೆ, ಸೈಡಲ್ಲಿ ಕೂತ್ಕೋ. ಒಂದ್ ನಿಮಿಷ ಬಂದೆ. ಬಂದಾಗ್ಲಿಂದ ಬೇಜಾನ್ ಮರ್ಯಾದೆ ತೆಗಿತಾವನೆ, ನಮ್ ತಾಯಿನೇ ಹೊಡಿತೀನಣ ಅವನ. ಶ್ರದ್ಧಾ, ರೌಡಿಸಮ್ ಅಲ್ಲಿ ಮೊದಲನೇ ಪಾಠ ಏನು ಅಂತ ಗೊತ್ತಾ? ಗೊತ್ತಿಲ್ಲ ಅಣ್ಣ. ಹೆಣ್ ಕೊಡೋ ಮಾವ, ಕಣ್ ಕೊಡೋ ದೇವ್ರಿದ್ದಂಗೆ. ಈ ಪಾಠ ರೌಡಿಸಮ್ ಅಲ್ಲಾಯ್ತಣ್ಣ. ನೀನ್ ಆ ಕ್ಲಾಸ್ ಬಂಕ್ ಹೊಡೆದಿದ್ಯೋ, ಅರ್ಥ ಮಾಡ್ಕೋ. ಅಲ್ಲ ಅಣ್ಣ, ಅದು ನಾನು ಅರ್ಥ ಮಾಡ್ಕೋ ಶ್ರದ್ಧಾ. ಸರಿ ಅಣ್ಣ. ಮತ್ತೆ ಯಾರು ದೊಡ್ಡವ್ರು ಬಂದಿಲ್ಲ? ಇಲ್ಲ, ನಾ ಹುಟ್ಟಾಕ್ ಮುಂಚೆನೆ ಹೋಗ್ಬಿಟ್ರು. ಅಯ್ಯಯ್ಯಯ್ಯೋ ಪಾಪೆ. ಮತ್ತೆ ನೀವು ಅಂದ್ರೆ ಪಾಪ ಎಷ್ಟೊಂದು ಕಷ್ಟಪಟ್ಟಿದ್ದೀರ ಅಲ್ವಾ? ಅಂದಾಗೆ ಏನ್ ಜಾಬ್ ಮಾಡ್ಕೊಂಡಿದ್ದೀರಿ? ನಾನು ಔಟ್ಫಿ ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್. ಓಹೋ, ಔಟ್ಫಿ? ಅಯ್ಯಯ್ಯೋ, ಅದು ನಮ್ ಚಿಕ್ಕಪ್ಪನ ಮಗ ಅಲ್ಲೇ ಇರೋದು. ಒಂದ್ ನಿಮಿಷ, ಅದು ಫಸ್ಟ್ ವೇವ್ ಅಲ್ಲೇ ಬಿಟ್ಬಿಟ್ಟೆ. ಹೌದಾ? ಮತ್ತೆ ಇವಾಗ ಯಾವ ಜಾಬ್ ಮಾಡ್ಕೊಂಡಿದ್ದೀರಿ? ಅದು ನಮ್ ಬಾಸ್ ಫೋರ್ಟಿಸ್ ಅಲ್ಲಿ ಹಾರ್ಟ್ ಸರ್ಜನ್ ಡಾಕ್ಟರ್. ಓ, ಫೋರ್ಟಿಸ್ ಅಲ್ಲಿ ಹಾರ್ಟ್ ಸರ್ಜನ್? ಅಲ್ಲ ಇವ್ರೆ, ನೀವ್ ಇಂಜಿನಿಯರ್? ಇಲ್ಲ, ಅದು ವಾರ ವಾರ ಬ್ಲಡ್ ಕೊಡಕ್ ಹೋಗ್ತೀನಲ್ಲ, ಕನ್ಫ್ಯೂಸ್ ಆಗ್ಬಿಟ್ಟಿ. ವಾರ ವಾರ ಬ್ಲಡ್ ಕೊಡ್ತೀರಿಯೇ? ಇಲ್ಲ. ಅಯ್ಯೋ ಪಾಪ, ಎಷ್ಟೊಂದ್ ಸೊರಗ್ ಬಿಟ್ಟಿದ್ದೀರಾ ನೋಡಿ. ಹೌದು, ಇನ್ ಮುಂದೆ ಸ್ವಲ್ಪ ನೋಡ್ಕೊಂಡ್ ಮಾಡ್ಕೊಂಡು ಬಿಡು. ಮತ್ತೆ ಈಗೇನ್ ಜಾಬ್ ಮಾಡ್ತಿದ್ದೀರಿ? ಅವನ್ ಗೊತ್ತು, ಈಗ ICICI ಬ್ಯಾಂಕ್ ಅಲ್ಲಿ ಮ್ಯಾನೇಜರ್ ಆಗಿದೆ. ICICI ಬ್ಯಾಂಕ್? ಅಯ್ಯೋ, ನನ್ನ ಹೆಂಡತಿ ಮಾವನ ಮಗ ಅಲ್ಲೇ ಇರೋದು. ಒಂದ್ ನಿಮಿಷ. ಇಲ್ಲ ಇಲ್ಲ, ಅದು ಸೆಕೆಂಡ್ ವೇವ್ ಅಲ್ಲೇ ಬಿಟ್ಬಿಟ್ಟೆ. ಹೌದಿಯೇ, ಮತ್ ಈ ವೇವ್ ಅಲ್ಲಿ ಏನ್ ಮಾಡ್ತಿದ್ದೀರಿ? ಸಾಕು ಬಿಡು ಶಿಷ್ಯ, ಕೇಳ್ತಾನೇ ಇದ್ದಾನೆ ಯಾವನು ಇಷ್ಟು ನೆಟ್ವರ್ಕ್ ಇಟ್ಟಿದ್ದಾನೆ. ನೀವ್ ಒಂದ್ ನಿಮಿಷ ಇರಿ ಬಾಸ್, ಅವ್ರ ನೆಟ್ ಆಫ್ ಮಾಡ್ತೀನಿ. ಅದು ನಮ್ ಬಾಸ್ ಅವ್ರದೇ ಓನ್ ಬಿಸ್ನೆಸ್ ಮಾಡ್ತಾವ್ರೆ. ಓನ್ ಬಿಸ್ನೆಸ್? ಹ್ಯೂಮನ್ ಟ್ರಾಫಿಕಿಂಗು ಅಂತ. ಹ್ಯೂಮನ್ ಟ್ರಾಫಿಕಿಂಗ? ಇದರಲ್ಲಿ ಮುಂಚಿದವ್ರು ಯಾರಾದ್ರೂ ಅವರಾ? ತಗೊಳ್ಳಿ, ನನ್ನ ಫೋನೇ ಕೊಡ್ತೀನಿ, ಮಾತಾಡಿ. ಇಲ್ಲ ಇಲ್ಲ ಇಲ್ಲ, ಅದರಲ್ಲೇ ಯಾರು ನಮ್ಮ ಕಡೆಯವ್ರು ಇಲ್ಲ. ಆದ್ರೆ ಈ ಲೇ ಇವಡೆ, ನಿಮ್ಮ ಕಡೆಯವ್ರು ಯಾರಾದ್ರೂ ಹ್ಯೂಮನ್ ಟ್ರಾಫಿಕಿಂಗ್ ಅಲ್ಲಿ ಇದ್ದಾರಾ? ಟ್ರಾಫಿಕ್ ಪೊಲೀಸ್ ರೋಡ್ ಅಲ್ಲೆಲ್ಲ ನಿಂತಿರ್ತಾರ ಅವರಲ್ಲ, ನಮ್ ಬಾಸು ಟ್ರಾಫಿಕಿಂಗು, ಹ್ಯೂಮನ್ ಟ್ರಾಫಿಕಿಂಗ್. ಈ ಟ್ರಾಫಿಕ್ ಲೈಟ್ ಬರುತ್ತಲ್ಲ, ಅದ್ರಲ್ಲೊಂದು ಗೊಂಬೆ ಓಡಾಡಲ್ವಾ, ಅದ ನಮ್ ಬಾಸೆ ಬಿಡಿಸೋದು. ಬೆಂಗಳೂರಲ್ಲಿ ಎಷ್ಟು ಟ್ರಾಫಿಕ್ ಆಗುತ್ತೋ ನಮ್ ಬಾಸ್ಗೆ ಅಷ್ಟು ಸಂಪಾದನೆ. ಹ್ಯೂಮನ್ ಟ್ರಾಫಿಕಿಂಗ್ ಒಳ್ಳೆ ಬಿಸ್ನೆಸ್ ಬಿಡಿ. ಅದು ಒಂಚೂರು ಹುಡುಗಿನ ಕರ್ಸಿದ್ರೆ ನೋಡ್ಕೊಂಡು. ಅಯ್ಯಯ್ಯೋ ಪಾಪ, ಗೊತ್ತಾಗುತ್ತೆ ಬಿಡಿ, ನಿಮ್ದು ಹ್ಯೂಮನ್ ಟ್ರಾಫಿಕಿಂಗ್ ದೊಡ್ಡ ಬಿಸ್ನೆಸ್ ಬೇರೆ. ಲೇ ಇವಳೆ, ಬೇಗ ಮಗಳನ್ ಕರ್ಕೊಂಬ. ಬಾಸ್, ಹುಡುಗಿ ಕಲರ್ ಯಾಕೋ ಡಲ್ ಆಗಿಲ್ವಾ? ಜೆಂಡರ್ ಬೇರೆ. ಓ ಅಪ್ಪ, ಇವ್ರಾಕಪ್ಪ ಬಂದಿದ್ದಾರೆ? ನಿಮ್ ಮಕ್ಕಳು ನೋಡಕ್ ಬಂದಿರೋ ಗಂಡನ ಮನೆಯವ್ರು ಕಣ ಇವರು. ಅಪ್ಪ, ಈ ನನ್ ಮಕ್ಳು ಕೋಲಾರದ ವೆಂಕಟರೆಡ್ಡಿ ರೌಡಿಗಳ ಕಡೆಯವ್ರ ಕಣಪ್ಪ. ವೆಂಕಟರೆಡ್ಡಿನಿಲ್ಲ ಎಂತದಿಲ್ಲ, ಇವರು ಹ್ಯೂಮನ್ ಟ್ರಾಫಿಕಿಂಗ್ ಅವರು. ಹ್ಯೂಮನ್ ಟ್ರಾಫಿಕ್ ಅಲ್ಲ, ಹ್ಯೂಮನ್ ಟ್ರಾಫಿಕ್ ಅಂದ್ರೆ ಕಿಡ್ನಾಪ್. ಕಿಡ್ನಾಪಿಂಗ್? ಎದಳ್ರ ಮೇಲೆ. ಅಲ್ಲ, ಅದು ಈ ಹುಟ್ಟು ಜುಟ್ಟು ನೋಡ್ದಾಗ್ಲೇ ಡೌಟ್ ಇತ್ತು, ಎದಳ್ರ. ಅಲ್ಲ ಒಂಚೂರು ಹುಡುಗಿ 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 ಕಿರಿಬೆರಳು ತೋರ್ಸಲ್ಲ, ಎದಳ್ರ ಮೇಲೆ. ಏ, ನಿನ್ ಮಗಳು ವಿಶ್ವ ಸುಂದರಿನ, ನಮ್ ಬಾಸ್ ಎಡಗೈಲ್ ಚಿಟಕೆ ಹೊಡೆದ್ರೆ ನೀವ್ ಸುಮ್ನೆ ಬಾಸ್, ಎಡಗೈಲ್ ಚಿಟಕೆ ಹೊಡೆದ್ರೆ 100 ಜನ ಹುಡುಗಿರ್ ಬಂದ್ ಕ್ಯೂ ನಿಂತಾರೆ. ನೀವು ಕೊರೋನಾ ವ್ಯಾಕ್ಸಿನ್ ಕೊಡ್ತೀರಾ? ಇಲ್ಲ, ಯಾಕೆ? ಮತ್ತೆ 100 ಜನ ಬಂದ್ ಕ್ಯೂ ನಿಂತ್ಕೋತಾರೆ ಅಂತೀಯ? ಏಯ್, ಎದ್ದಾಳ ಮೇಲೆ.
ಅಂಕಲ್, ಮಲಗಿರೋ ಸಿಂಹನ್ ಕೆಣಕ್ತಾ ಇದೀರಾ? ಚೆನ್ನಾಗಿರಲ್ಲ. ಬಾಸ್ ನಿಂತಿದ್ದೀರಾ? ಬಾಸ್ ಮುಗಿಸ್ತೀನಿ. ಅಂಕಲ್, ನಿಂತಿರೋ ಸಿಂಹನ್ ಕೆಣಕ್ತಾ ಇದೀರಾ? ಚೆನ್ನಾಗಿರೋದಿಲ್ಲ. ನಿನ್ ಗಾತ್ರಕ್ಕೆ ತಕ್ಕಂಗ್ ಡೈಲಾಗ್ ಹೊಡಿಯ. ಅಂಕಲ್, ಇವತ್ ನನ್ನನ್ ರಿಜೆಕ್ಟ್ ಮಾಡ್ತಾ ಇದ್ದೀರಾ? ನ್ಯಾಯವಾಗಿ ದುಡ್ದು ನಿಮ್ ಮಗಳನ್ನ ಇದೇ ಬಾಗ್ಲಿಂದ ಕರ್ಕೊಂಡು ಹೋಗ್ತೀನಿ, ರೆಡಿ ಇರಿ. ನೀ ನಿಯತ್ತ ಕೆಲಸ ಮಾಡ್ಕೊಂಡ್ ಬಂದ್ರೆ ನಿನ್ ಕಾಲ್ ತೊಳೆದು ಅದೇ ನೀರಲ್ಲಿ ಲೈಮ್ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ನಿಂಬೆಹಣ್ಣು ಮಿಕ್ಸಿ ರೆಡಿ ಇಟ್ಕೊಳ್ಳಿ. ಮಿಕ್ಸಿ ಇಲ್ಲ ಅಂದ್ರೆ ಕಿವುಚ್ಕೊಂಡು ಕುಡಿತೀನಿ. ಹೋಗ್ರಲ್ಲೇ ನಡೀ ಸರ್, ಅಷ್ಟೊಂದು ದೂರದಿಂದ ಬಂದಿದೀವಿ, ಒಬ್ರಾದ್ರು ಲೇಡೀಸ್ ತೋರಿಸಿ ಸರ್ ನೋಡ್ಕೊಂಡು ಹೋಯ್ತೀವಿ. ಅಯ್ಯೋ ಬರ್ಗೇಟ್ ಬಟ್ಟೆ ತವ ಹೋಗ್ರ. ಅಲ್ಲ ಸರ್, ಕೆಲ್ಸದೋಳು ಇಲ್ವಾ ಸರ್? ಅಪ್ಪ, ಅವ್ರು ಹೋಗ್ತಾ ಇರೋ ಫೋರ್ಸ್ ನೋಡಿದ್ರೆ ನೀವ್ ಯಾಕೋ ಸ್ವೀಟ್ ಅಂಡ್ ಸಾಲ್ಟ್ ಲೈಮ್ ಜ್ಯೂಸ್ ಕುಡಿಯೋದು ಪಕ್ಕಾ ಅನ್ಸುತ್ತೆ. ಅಯ್ಯ ಬಾರಲೇ, ಕೊರೋನಾ ಟೈಮಲ್ಲಿ ಡಿಗ್ರಿ ಮಾಡಿರೋ ನಿನಗೆ ಕೆಲಸ ಇಲ್ಲ, ಇನ್ನು ನಾಯ್ಕೊಂತಿನೋ ನನ್ನ ಮಕ್ಕಳು ಅವ್ರಿಗೆ ಕೆಲಸ ಸಿಗುತ್ತಾ? ಬಾರೋ ಬಾ.